ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಹೇಳರ ಕುಲದ ವೀರ ಪೌರುಷವಡಗಿದೆ. ಚಳ್ಳಕೆರೆ ತಾಲೂಕಿನ ನಾಯಕನ ಹಟ್ಟಿಯಲ್ಲಿ ಹಟ್ಟಿಯ ದೊರೆಗಳಾಗಿ ನಾಯಕರು ಆಳಿದ ಹೆಸರಿದೆ. ನಾಯಕನ ಹಟ್ಟಿ ಹೋಬಳಿಯ ನಲಗೇತನ ಹಟ್ಟಿ ಗ್ರಾಮದಲ್ಲಿ ನಾಯಕ ಕುಲದವರು ಎಂಬ ಭಯ, ಭಕ್ತಿ, ಪ್ರೀತಿ, ಗೌರವದ ಇಂತಹ ಎತ್ತಳಿಕೆ ಇರುವ ಈ ಊರಿಗೆ ನಾನೊಬ್ಬನೇ ಸರ್ವಾಧಿಕಾರಿ, ನಾನೇ ಧರ್ಮಾಧಿಕಾರಿ. ಭೂಮಂಡಲದ ಗರ್ಭದಲ್ಲಿ ಹುಟ್ಟಿ ವಾಯುಮಂಡಲದ ವರ್ಗದಲ್ಲಿ ಬೆಳೆದು ಚಂದ್ರಮಂಡಲದಲ್ಲಿ ಚತುರಗತಿಯ ಮೆರೆದು ನೋಡುಗರ ಕಣ್ಣಿಗೆ ಸೃಷ್ಟಿಯ ವಿಚಿತ್ರ ಮಾನವನಾದ ಬದುಕಿನಲ್ಲಿ ದಿಗ್ವಿಜಯ ಧನರಾಜ. ಈ ಧನರಾಜನ ಕಾಲ್ತುಳಿತಕ್ಕೆ ಈ ಧನರಾಜನ ಹೆಸರಿನಲ್ಲಿದೆ ಹಣ. ಹಣಕ್ಕಾಗಿ ಉರುಳಿಸುವೆ ಹೆಣ. ಇದು ಇದು ಈ ಧನರಾಜನ ಗುಣ. ಕಲಿಕಾಲದ ಕಾಲಚಕ್ರದಲ್ಲಿ ನನ್ನ ಕಾಲ್ತುಳಿತಕ್ಕೆ ಸಿಕ್ಕೆ ಕಡು ಬಡವರು ಕಣ್ಣೀರಿನಲ್ಲಿ ಕೈ ತೊಳೆಯಬೇಕು. ಬಡವರ ಭವಿಷ್ಯತ್ತನ್ನೇ ಬರಿದು ಮಾಡಿ ಬ್ರಹ್ಮನ ಸೃಷ್ಟಿಯನ್ನೇ ಕೂಡ ಮೇಲು ಮಾಡುವ ಅದ್ಭುತವಾದ ಅನನ್ಯವಾದ ಸೃಷ್ಟಿ ಪುರುಷ ಧನರಾಜ. ಧನರಾಜನ ದರ್ಪದ ಉಕ್ಕಿನ ಕೋಟೆಯನ್ನು ಭೇದಿಸುವ ಗಂಡದೆಯ ಗಂಡ. ಇದುವರೆಗೂ ಈ ಭೂಮಿಯಲ್ಲೇ ಹುಟ್ಟಿಲ್ಲ, ಹುಟ್ಟಲ ಸಾಧ್ಯವಿಲ್ಲ. ದರ್ಪಕ್ಕೆ ಮತ್ತೊಂದು ಹೆಸರೇ ಧನರಾಜನ ದರ್ಪ, ದುಡ್ಡಿನ ದರ್ಪ. ಈ ಊರಿನಲ್ಲಿ ನನ್ನ ಕಣ್ಣಿಗೆ ನೆಚ್ಚಿರುವ ಹೆಣ್ಣು ಎಂದರೆ ಆ ಬಡಪಿಕಾರಿ ಧರ್ಮನ ಹೆಂಡತಿ ಸುಜಾತ. ನಿನಗೆ ಹಬ್ಬಿ ಹೇಗೆ ತಿಳಿಯಬೇಕು? ನಿನ್ನ ಸೌಂದರ್ಯವನ್ನು ಸವೆಯಲೆಂದೇ ನನ್ನಂತಹ ಕದಿ ಮಕ್ಕಳ ನಾಯಕನನ್ನು ಆ ಬ್ರಹ್ಮನೇ ಸೃಷ್ಟಿಸಿದ್ದಾನೆಂದ. ಸೌಂದರ್ಯದ ಸಿರಿ ಸಂಪತ್ತನ್ನೇ ಒತ್ತು ನಿಂತಿರುವ ಆ ಸುಜಾತಳನ್ನು ತಡಕಿ ಸ್ವರ್ಗದ ಸುಖವನ್ನುಂಡು ಸಾವಿನ ತಕ್ಕಗೆ ತಳ್ಳಲೇಬೇಕು. ನನಗಿರುವ ಮತ್ತೊಂದು ಮಹಾದಾಸೆ ಎಂದರೆ ಈ ಊರಿಗೆ ನಾನೇ ಧರ್ಮಾಧಿಕಾರಿಯಾಗಬೇಕು. ಈ ನನ್ನ ಆಸೆಗೆ ಎದುರಾಗುವ ಆ ನಾಮಾರ್ಥ ನರೇಂದ್ರನ ನರಕ್ಕಿತ್ತ ನರಕ
ನರಕದ ಆದಿ ಇಡಿಸಿ ಧರ್ಮಾಧಿಕಾರಿಯ ಪಟ್ಟಕ್ಕೆ ನಾನೇರಾಗಿದ್ದರೆ ನನ್ನ ಹೆಸರು ಧನಿಕರ ದೊರೆ ಧನರಾಜನೇ ಅಲ್ಲ. ಅಂದು ಆ ದ್ವಾಪರ ಯುಗದಲ್ಲಿ ಶಕುನಿಯ ಕುತಂತ್ರದ ಆಟಕ್ಕೆ ದುರ್ಯೋಧನ ಬಲಿಯಾದ. ಆದರೆ ಇಂದು ಈ ಕಲಿಯುಗದಲ್ಲಿ ಧನರಾಜನ ಕುತಂತ್ರದ ಆಟಕ್ಕೆ ಆ ನಾಗಾರ್ಜುನರೇಂದ್ರರು ಬಲಿಯಾಗಲೇಬೇಕು. ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳು ಕಂಡ ಕೀರ್ತಿ ಪ್ರತಾಪ ಪೂರಿತ ನಿತ್ಯ ಸಸ್ಯ ಶ್ಯಾಮಲ ಚರಿವನ ಸಿರಿ ಮೃಗ ಗಗನದಿಂದ ಸಹಸ್ರಗಾವುತವಾದ ಈ ವಿಸ್ತೀರ್ಣವಾದ ಈ ದೇಶದಲ್ಲಿ ಸಪ್ತ ಸಮುದ್ರಗಳಿಗೆ ಒಡೆಯನಾಗಿ ಮೆರೆಯುತ್ತಿರುವ ಆ ಚತುರ್ಮುಖ ಬ್ರಹ್ಮನಿಂದ ಸೃಷ್ಟಿಯಾದ ನಿಷ್ಕಾಮ ನಿಸ್ಪೃಹ ನಿರಾಳನಾಗಿ ಸತತ ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುಭಕ್ತಿ ಸುಜನರ ಸುವರ್ಣ ಭೂಮಿಯಾದ ಈ ದೇಶದಲ್ಲಿ ಧನರಾಜನೆಂದು ನಾಮಾಂಕಿತನಾಗಿರುವ ನಾನು ಈ ಕ್ಷಣದಿಂದಲೇ ಕುಟಿಲ ಕುಚ್ಚಿತ ಕುಪತ್ತುಗಳಿಂದ ಆ ನಾಗಾರ್ಜುನರೇಂದ್ರನ ಸಂಹಾರದ ಕ್ರೌರ್ಯ ಕಾರ್ಯ ಕಾರಣಕ್ಕಾಗಿ ಅವರು ಕಟ್ಟಿಕೊಂಡಿರುವ ಕುತಂತ್ರದ ಭದ್ರಕೋಟೆಯನ್ನು ಭೇದಿಸಿ ಅಖಂಡ ಭೂಮಂಡಲಾಧೀಶನಾಗಿ ಬೀಗುತ್ತಿರುವ ನಾಗಾರ್ಜುನರ ನರ ಕಿತ್ತು ಅವರ ಚೊಕ್ಕಡಿಗಿಸುವುದು ಸತ್ಯ ಸತ್ಯವೆಂದು ಪ್ರಮಾಣಿಸುತ್ತೇನೆ. चल तो उसको भाग कहता है, उसको उच तो राग कहता है. ये धनराज निकला तो शकुने मामा कहते हैं. ಧನರಾಜನ ಮನೆ ಒಳಗೋಗಿ ಹೊರ ಬರಲು ಒಂದು ಸಣ್ಣ ಇರುವೆಯು ಕೂಡ ಎದುರುತ್ತದೆ. ಅಂತದ್ರಲ್ಲಿ ಈ ಧನರಾಜನ ಅಪ್ಪಣೆ ಇಲ್ಲದೆ ಮನೆ ಒಳಗೆ ಬಂದಿರುವೆಯಲ್ಲ, ಯಾರೇ ನೀನು? ನನ್ನ ಹೆಸರು ಕವಿತಾ ಅಂತ. ನೀವು ಪತ್ರಿಕೆಯಲ್ಲಿ ಕೊಟ್ಟ ವರದಿಯನ್ನು ನೋಡಿದೆ. ನಿಮಗೇನು ಮ್ಯಾನೇಜರ್ ಕೆಲಸಕ್ಕೆ ಬೇಕಂತಲ್ಲ, ಅದಕ್ಕೆ ನಾನು ಇಲ್ಲಿಗೆ ಹುಡ್ಕೊಂಡು ಬಂದೆ. ನೀನು ಮ್ಯಾನೇಜರ್? ಕೈಗಳಿಗೆ ಬಳೆಯನ್ನು ತೊಟ್ಟು ಮುಡಿಗೆ ಮಲ್ಲಿಗೆ ಮುಡಿದು ಮೈ ಮಸಿ ಮಾಡಿಕೊಂಡು ಮುಜುರತ್ತಿಗೆ ಅಡಿಗೆ ಮಾಡಲೆಂದು ಹುಟ್ಟಿ ಬಂದಿರುವ ಹೆಣ್ಣು ಅಡಿಗೆ ಮನೆಯಲ್ಲೇ ಇದ್ದರ ಚೆನ್ನ. ನೋಡಿ ಮಿಸ್ಟರ್, ಹೆಣ್ಣೆಂದು ಆಲಕ್ಷ್ಯ ಮಾಡಬೇಡಿ. ಅಂತ ರಾಮಾಯಣ ನಡೆದಿದ್ದು ಕೂಡ ಒಂದು ಹೆಣ್ಣಿನಿಂದಲೇ. ಅಷ್ಟೇ ಯಾಕೆ, ಬಂದ ಬ್ರಿಟಿಷರನ್ನು ಈ ದೇಶದಿಂದ ಒಡೆದೊರಳಿಸಲು ಯುದ್ಧ ಮಾಡಲು ವೀರ ಮನೆಗೆ ಓಡಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಕೂಡ ಒಂದು ಹೆಣ್ಣು ಅನ್ನೋದನ್ನ ಮಾತ್ರ ಮರಿಬೇಡ. ಇದ್ಯಾವುದೋ ಒಂದು ಬೆಳ್ಳಕ್ಕಿ ಈ ಧನರಾಜನನ್ನು ಅರಿಸಿ ಬಂದಂತಿದೆ. ನಿನ್ನ ಧೈರ್ಯದ ನುಡಿಗಳನ್ನು ನಾನು ಮೆಚ್ಚಿದೆ. ನನ್ನ ಹೆಸರು ಗೊತ್ತಿರಬಹುದಲ್ಲ? ಧನರಾಜ್, ಈ ಊರಿನ ಆಗರ್ಭ ಶ್ರೀಮಂತ. ನೀನು ನನ್ನ ಮ್ಯಾನೇಜರ್ ಅಂದ ಮೇಲೆ ನಮ್ಮಿಬ್ಬರಲ್ಲಿ ಅಂತರವೈತೆ.
ಅಮೀನು ಸ್ನೇಹಿತರಾಗಿರೋಣ. ಸ್ನೇಹಿತರಾಗಿದ್ದುಕೊಂಡು ನನಗೆ ಎದುರಾಗುವ ಭಿಕಾರಿಗಳಿಗೆ ಒಂದು ಬುದ್ಧಿ ಕಲಿಸೋಣ. ಏನು? ಕೇವಲ ಬುದ್ಧಿ ಕಲಿಸೋದಲ್ಲ, ಕನಸಿನಲ್ಲೂ ಕೂಡ ಈ ಜೀವನ ಮುಗಿಯೋ ತನಕ ಧನರಾಜನ ಹೆಸರಿನ ಜಪವೇ ಮಾಡ್ತಾ ಇರ್ಬೇಕು. ಅಷ್ಟೇ ಅಲ್ಲ, ಈ ಕವಿತಾಳ ಕೈ ಚಳಕ ಕನಸಿನಲ್ಲೂ ಸಹ ಕೆಲಸ ಮಾಡುತ್ತೆ ನೋಡ್ತಾ ಇದೆ. ನಿಜ ನಿಜ ಕವಿತಾ, ನಿಮ್ಮನ್ನು ಕನಸು ಕಾಣಲು ನಿದ್ರಿಸಬೇಕು. ಆದರೆ ನಿನ್ನನ್ನು ನೋಡುತ್ತಾ ಇದ್ದರೆ ಆ ಸ್ವರ್ಗವೇ ನನ್ನ ಮುಖದಲ್ಲಿದೆ ಅನಿಸುತ್ತದೆ ಕವಿತಾ. ನಿಮ್ಮ ಮಾತಿನ ಅರ್ಥ ನನಗಾಯ್ತು. ನನಗೂ ಕೂಡ ನಿಮ್ಮಂತ ಸುಂದರನ ಸಂಘ ಬೇಕೆನಿಸ್ತಾ ಇತ್ತು. ಆದರೆ ಆ ಸಮಯ ಈಗ ಕೂಡಿ ಬಂದಿದೆ ನೋಡಿ. ಮತ್ತೆ ತಡ ಹೋಗಿಲೆಯಂತೆ ನೀ ಹಾಡಿ, ನವಿಲಿನಂತೆ ನರ್ತಿಸಿ, ನಾವಿಬ್ಬರು ಆನಂದದಲ್ಲಿ ಅಕ್ಕಿಯಂತೆ ಹಾಡೋಣ. ಸೋಮ?
ರಂಗ, ಲೇ ರಂಗ, ಆ ಇವಳ ಹೆಸರು ಕವಿತಾ ಅಂತ. ಹೊಸದಾಗಿ ಬಂದಿರುವ ನಮ್ಮ ಮೇನೇಜರ್. ಇವಳು ಇನ್ನ ಮೇಲೆ ಇಲ್ಲೇ ಇರುತ್ತಾಳೆ. ಉಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಲು. ಯಾವುದಕ್ಕದು ಅನುಕೂಲ ಆಗೋದು? ಇರ್ಲಿ ಇರ್ಲಿ, ತಲೆ ಕರಡಿ ಸಾಕು. ಮೊದಲು ಇವಳಿಗೆ ರೂಮ್ ತೋರಿಸೋದು. ಮತ್ತೇನಿಲ್ಲ ಅಂದಿದ್ದ. ನನಗೆ ದರ್ಪ ದೌರ್ಜನ್ಯಗಳನ್ನು ದಯಪಾಲಿಸಿದ ಆ ಸಾಕ್ಷಾತ್ ಪರಮಾತ್ಮನೇ ಪ್ರತ್ಯಕ್ಷನಾಗಿ ಧ್ವನಿಕರ ತ್ವರೆ ತನರಾಜ ಎಂಬ ಕರ್ಣ ಮಾಡಿರುವಾಗ ಇನ್ನು ನನಗೆ ಎದುರಾಗುವ ಆ ನರೇಂದ್ರರು ನನಗ್ಯಾವ ಲೆಕ್ಕ? ಸಮಾಧಿ ಕಟ್ಟುವ ತನಕ ನನಗೆ ನೆಮ್ಮದಿ ಇಲ್ಲ. ಧರ್ಮಾಧಿಕಾರಿಯಾಗಿದ್ದ ನನ್ನ ತಂದೆ ಧರ್ಮೇಂದ್ರನನ್ನು, ಕನ್ನಡಾಗರ ತಂದೆ ದಿವಾಕರ, ನರೇಂದ್ರ ತಂದೆ ನಾಗರಾಜ ಸೇರಿಕೊಂಡು ಹಾಕಿ ನಮ್ಮ ಸರ್ವ ಆಸ್ತಿಯನ್ನೇ ಎತ್ತಿ ಹಾಕಿದರು. ಅವನ ಮಕ್ಕಳಾಗಿರುವ ನೀವು ಧರ್ಮಾಧಿಕಾರಿ ಪಟ್ಟಕ್ಕೆ ಕಚ್ಚಾಡಿ ವೈರಿಗಳಾಗಿದ್ದೀರಿ. ಇದೇ ಸರಿಯಾದ ಸಮಯವೆಂದು ನನ್ನ ಜೊತೆ ಕವಿತಾ ಮತ್ತು ನಾನು ನಿಮ್ಮಿಬ್ಬರ ಹತ್ತಿರ ಮ್ಯಾನೇಜರ್ ಆಗಿ ಕೆಲಸಕ್ಕೆ ಸೇರುತ್ತಿದ್ದೇವೆ. ಸಮಯ ನೋಡಿ ನಿಮ್ಮಿಬ್ಬರಿಗೆ ಸಮಾಜ ಕಟ್ಟಿ ದೇವರಗಿರಿ ಧರ್ಮಾಧಿಕಾರಿ ಪಟ್ಟಕ್ಕೆ ಏರದಿದ್ದರೆ ನಾನು ಧರ್ಮಾಧಿಕಾರಿ ಧರ್ಮೇಂದ್ರ ಮಗ ಅರ್ಜುನನೇ ಅಲ್ಲ. Once the Pitavin, history repeat, Vasta, Malay Vasta. ನಾನು ನಾಗರ ಆವಿಗಿಂತ ಹೆಚ್ಚು ವಿಷ ಹೊಂದಿರುವ ನಾಗರಾಜನ ಮಗ ನರೇಂದ್ರ. ನನ್ನ ಹೆಸರು ಕೇಳಿ ಸ್ವರ್ಗದಲ್ಲಿ ಇಂದ್ರ ಕಡನ ನಡೆಯುವ ನರಕಕ್ಕೆ ಇನ್ನೊಂದು ಹೆಸರೇ ನರೇಂದ್ರ. ನರೇಂದ್ರನ ನರಕ ಅರ್ಥಾತ್ ಇಂದ್ರನ ಗೆದ್ದ ನರೇಂದ್ರ.
ಕಾಕಿ, ಕಾವಿ, ಖಾದಿ ಈ ಮೂರು ತ್ರಿಮೂರ್ತಿಗಳನ್ನು ನನ್ನ ಅಂಗೈಯಲ್ಲಿಟ್ಟುಕೊಂಡ ಈ ಹಳ್ಳಿಯ ದಿಕ್ಕನ್ನೇ ಬದಲಾಯಿಸಿದರು. ಕೇಳುವ ಕಂಡೇ ಬಿಟ್ಟಿಲ್ಲ. ಇನ್ನು ಮುಂದಾದರೂ ಒಟ್ಟುವುದಿಲ್ಲ. ಧರ್ಮಾಧಿಕಾರಿ ಪಟ್ಟಕ್ಕೇರಬೇಕೆನ್ನುವ ನಿನ್ನ ಕನಸಿಗೆ ಚಟ್ಟ ಕಟ್ಟಿ ನಾನು ಆ ಧರ್ಮದ ಪಟ್ಟಕ್ಕೇರಿ ಅಧರ್ಮದ ತಪ್ಪಾಳಿಕೆಯನ್ನು ನಡೆಸಿದೆ. ಧರ್ಮೇಂದ್ರನ ಅರ್ಥ ಆಸ್ತಿಗೆ ಒಡೆಯಲಾಗಿರುವ ನಿನ್ನನ್ನು ನರಕಕ್ಕೆ ಕಳಿಸಿ ಆ ಆಸ್ತಿಯನ್ನು ನನ್ನದಾಗಿಸಿಕೊಂಡು ಈ ದೇವಗಿರಿಗೆ ದೊರೆಯಾಗಿ ನಡೆದಿದ್ದಾರೆ. ನನ್ನ ಹೆಸರು ಇಂದ್ರ, ನರೇಂದ್ರನಲ್ಲ. ಈ ನನ್ನ ಕನಸು ನನಸಾಗಬೇಕಾದರೆ ನನಗೊಬ್ಬ ಚಾಣಾಕ್ಷ ಬೇಕು. ಪತ್ರಿಕೆಯಲ್ಲಿ ವರದಿ ಕೊಟ್ಟರು, ಯಾರ ಸುಳಿವೇ ಇಲ್ಲವಲ್ಲ. ನಮಸ್ಕಾರ ಶ್ರೀಮಂತರೇ. ಹಾ, ನಮಸ್ಕಾರ. ಯಾರು ನೀವು? ನನ್ನ ಹೆಸರು ಅರ್ಜುನ್, BA ಪದವೀಧರ. ಕೆಲಸ ಹುಡುಕಿಕೊಂಡು ನಿಮ್ಮಲ್ಲಿಗೆ ಬಂದಿದ್ದೇನೆ. ಹೆಸರಿನಲ್ಲಿ ಗರ್ಜನೆ ಇದೆ, ಆದರೆ ನಾವು ಮಾಡುವ ಕೆಲಸದಲ್ಲಿ ಗರ್ಜನೆ ಇರಬೇಕಲ್ಲ. ಯಾವ ಕೆಲಸ ಹೇಳಿ ಶ್ರೀಮಂತರೇ? ಚಿಟಿಕಿ ಹೊಡೆಯುವುದರಲ್ಲಿ ಬರೆದು ಮುಗಿಸುತ್ತೇನೆ. ಬರೆದು ಮುಗಿಸುತ್ತೇನೆ. ಇದು ಪೆನ್ನು ಹಿಡಿದು ಬರೆಯುವ ಕೆಲಸವಲ್ಲ, ಕತ್ತಿ ಹಿಡಿದು ಕೊಲ್ಲುವ ಕೆಲಸ. ಅದು ನಿಮ್ಮಿಂದ ಸಾಧ್ಯನಾ? ಹೇಳಿ ಶ್ರೀಮಂತರೇ, ಯಾರ ತಲೆ ತೆಗೆಯಬೇಕು? ನೀವು ಕಣ್ಣು ಮುಚ್ಚಿ ಬಿಡುವುದಾಗಿ ಕತ್ತಿ ಇಲ್ಲದ ಕತ್ತನ್ನು ಕತ್ತರಿಸಿ ಲೊಂಡವನ್ನು ತಂದು ನಿಮ್ಮ ಮುಂದೆ ಇಡುತ್ತೇನೆ. ಹೇಳಿ, ಯಾರ ತಲೆಯ ತೆಗೆಯಬೇಕು? ಅರ್ಜುನ, ನಾನು ಚಾಪೆಗಳಿಗೆ ನುಸುಳಿದ, ನೀನು ರಂಗೋಲಿಗಳಿಗೆ ನುಸುಳುವ ಚಾಣಾಕ್ಷ. ನರೇಂದ್ರನಿಗೆ ತಕ್ಕವನೆಂದರೆ ನೀನೇ. ಅರ್ಜುನ್, ಇನ್ನು ಮುಂದೆ ನೀನು ನನಗೆ ಶ್ರೀಮಂತರೇ ಎಂದು ಕರೆಯಬೇಡ, ನರೇಂದ್ರ ಎಂದು ಕರೆ. ಏಕೆಂದರೆ ಇವತ್ತಿನಿಂದ ನೀನು ನನ್ನ ಗೆಳೆಯ. ನರೇಂದ್ರ, ಕೆಲಸ ಹುಡುಕಿಕೊಂಡು ಬಂದವನಿಗೆ ಕೆಲಸದ ಜೊತೆಗೆ ಕೆಲಸವನ್ನು ಕೊಟ್ಟಿರುವೆ. ನಿನ್ನ ಗೆಲುವಿಗಾಗಿ ನನ್ನ ಪ್ರಾಣ ಕೊಡುವ ಸಿದ್ಧ. ಮತ್ತೇಕೆ ತಡ? ಸೇರಲಿ ನಮ್ಮಿಬ್ಬರ ಕೈ. ಓಡಲಿ ದುರಾಸೆಯ ಕುದುರೆ, ಈಡೇರಲಿ ನನ್ನ ಆಸೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ ಶಬ್ದವಾದ ನೀನು ಬಂದ ನೀನು ನೀ ಬಂದ ಮೇಲೆ ಬಾಕಿ ಮಾತೇನು ಹಾ ಹಾ ಸರಸಕ್ಕೆ ಬಾರೆ ಅಲ್ಲ ಬೆಳಗ್ಗೆ ಆದ್ರೂ ಇವ್ರದ್ದು ಹಿಂಗ ಜಗಳ ಅವನಿಗೆ ಇವ ಹೊಡಿಯಂಗಿಲ್ಲ ಇವ ಇವನಿಗೆ ಹೊಡಿಯಂಗಿಲ್ಲ ಬರೀ ಒಳ ಮಾತುಗಳ ಇವ್ರವು ಸಿಂಗರೇ ಸಿಟ್ಟು ತರಿಸ್ಬೇಡ. ಸಿಟ್ಟು ಬಂದಾಗ ಮಗನ ಬಣ್ಣ ಸುಟ್ಬಿಡ್ತೀನಿ ನಾನು. ಹಾ ಹೌದೌದು. ಏನು ಗೊತ್ತೇ ಇಲ್ಲ ಏ ಹೇ ಹೇ ರಂಗ ನೀಗ ಯಾಕೆ ಜಗಳ ಮಾಡ್ತೀರಿ ಫಸ್ಟ್ ಏನಾಗೈತಿ ಅಂತ ಹೇಳ್ರ ಅದನ್ನ ನೋಡಿ ಸಿಂಗಾರಿ, ಹಾ ನಾನು ಆಯ್ತವ ಅವ ಆದನ. ಸುಮ್ನೆ ನನ್ನ ಹತ್ರ ಕ್ಷಮೆ ಕೇಳಕ್ಕೆ ಹೇಳು. ಹಾ ಹಾ ಅಲ್ಲ ಮರಿಯ ಏ ರಿಂಗ ನಿಂಗ ಏ ರಂಗ ಏ ನಿಂದ್ರು ನಿನ್ ಯಾಕಷ್ಟ ಅವಸರ ಇವನೇನೋ ಪಾಪ ಎಡವಟ್ಟು ಬಂದ ಹಾದ್ ಬಿಟ್ಟಾನ ಬಂದ ಹಾದಿದ್ಕೆ ನೀನ್ ಯಾಕೆ ಮಾಡ್ತಿ ಅದ ಜಾಗದಾಗ ನಾನ್ ನಿಂತಿದ್ರ ನೀನ್ ಹಂಗ ನನ್ ಕ್ಷಮೆ ಕೇಳತ್ತಿದ್ದೇನೋ ಇಲ್ಲ ಸಿಂಗಾರಿ, ನೀನು ಮುಂಜಾನೆ ಚೆನ್ನಾಗ್ ಉಂಡ್ಬೇಕು. ತಿರ್ಗಾ ಮುರ್ಗಾ ಕಿಕ್ಕಿ ಹೊಡ್ದು ಹಾ ಜಗಳ ಆಡಂಗಿಲ್ಲ ನೋಡು. ಹಂಗಂದ್ರ ಉಂಡೆಲ್ಲ ಚೆನ್ನಾಗ್ ಹಂಗಂದ್ರ ನೀವೆಲ್ಲ ನನ್ ಮಾತು ಕೇಳ್ತೀರಿ ಇಬ್ಳರು ಅದೇನು ಹೇಳಿ ಸಿಂಗಾರಿ? ಏನಿಲ್ಲ ನೀವಿಬ್ಳರು ಇವಾಗ ಜಗಳ ಬಿಟ್ಟು ಬಿಡ್ಬೇಕು ಇಬ್ಳರು ರಾಜಿ ಆಗ್ಬೇಕು ಇಬ್ಳರು ಗೆಳೆಯರಾಗ್ಬೇಕು ನೋಡು ಆಯ್ತು ಸಿಂಗಾರಿ, ನಾನೇನಿಲ್ಲ. ಇವತ್ತಿನಿಂದ ನಾವಿಬ್ರು ಗೆಳೆಯರು. ಏನದು ಅಷ್ಟಿಬ್ಳರು ಕುಚ್ಚುಕು ಕುಚ್ಚುಕು ಅಂತ ಗೊತ್ತಾಗ್ತಿರಲ್ಲ ಚೆನ್ನಾಗಿದ್ದಲ್ಲ ಮಾತು ಹೇಳಿದ್ದಕ್ಕೆ. ಹಾ ಲೇ ಮಗನ, ಸಿಂಗಾರಿ ಎಳೆಯರಂತ ರಾಜಿ ಆಗಿನಿ ಮುಂತೈತಿ ಮಾರಿ ಹಬ್ಬ. ಏನದ ಅಷ್ಟು ಗುಣವಾಗತ್ತಿಯಲ್ಲ ಏನಾಗೈತಿ ಏನಿಲ್ಲ ಸಿಂಗಾರಿ, ನಾನು ನಿನ್ನ ಮಾತು ಕೇಳಿನಿ. ನೀನು ನನ್ನ ಜೋಡಿ ಸಿನಿಮಾಕ ಬರ್ಬೇಕು ಅಷ್ಟೇ. ಹೌದು ಇಲ್ಲ ಸಿಂಗಾರಿ, ನನ್ ಜೋಡಿ ಗೊಂಬೆ ಆಟ ನೋಡಕ್ಕೆ ಬರ್ಬೇಕು. ಬರ್ಬೇಕು ಹಂಗಂದ್ರ ನಾನೊಂದು ಕೆಲಸ ಹೇಳ್ತೀನಿ ಮಾಡ್ತೀರೇನು ಹಂಗಂದ್ರೆ ನಿಮ್ಮಿಬ್ಳರ ಕೈ ನೀವು ಯಾವ್ಯಾವ ಕೈ ಇಷ್ಟ ಬರುತ್ತೋ ಅದ್ ಹೇಳ್ರಿ ಆಮೇಲೆ ನೋಡೋಣ ನನಗೆ ಎಡಗೈ ಇರ್ಲಿ. ಏನಿಲ್ಲ ಇಡು ಆಹಾ ರಂಗ ಈ ನಿಂಗ ಇದ ನೋಡು ಇವ ಈ ಕೈ ಆಡ್ದಾಗ ಇವಾಗ ಎದ್ದಾನ ನೀ ಬೇಸರ ಪಡ್ಬೇಡ ನೀನ್ ನಡಿ ರಂಗ ಯಾವ್ದವ ನಿಂಗ ಯಾವ್ದವ ಮಂಡ್ಯ ಯಾವ್ದವ ಒಂದು ಗೊತ್ತಿಲ್ಲ ಬಲ ಅಂತ ಇದ್ರ ಬೆಳಗೈ ಮಾಡು. ಇಲ್ಲೇ ಸಿಂಗಾರಿ ನೀ ಹೇಳಿ ಅಂತ ನಾನು ತಪ್ಪಾಗಿಲ್ಲ. ಹಾ. ಏ ರಂಗ, ಅದೃಷ್ಟ ಒಂದೈತಿ ಮಜಾ ಮಾಡ್ಕೊಂಡ ಆಯ್ತಲ್ಲ, ನೀನೇನು ಬೆಳಗ್ಗೆ ಸಂಜೆ ರೆಡಿ ಆಯ್ತು. ಏ ರಂಗ ಏನ್ ಗೊತ್ತಾ ಪಾಪ ಕೈ ಆಡ್ದಾಗ ಆ ನಿಂಗೊಂದು ಇತ್ತು ನಿನ್ ಮನ್ಸು ಬೇಜಾರ ಬರ್ತದ ನಿಂದ ಕೈ ಎತ್ತಿ ನೋಡಲ್ಲ ಸಿಂಗಾರಿ, ಹಾ. ಸಿಂಗಾರಿ ಅಲ್ಲ, ಸಿಂಗಾರಿ, ನುಡಿಸು ಪ್ರೇಮ ತಮ್ಮೂರಿ, ನಮ್ಮಿಬ್ಬರ ಸಾವಳಿ ಅಂಬಾರಿ. ಹಂಗಾದ್ರೆ ಬಾ ಮತ್ತೆ ಒಡಿಸ್ಸಾಗೆ ಮತ್ತೆ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ ಕಾರ ಪಡಿಬಿಡಿಗೆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರುತ್ತಾಳ ನನ್ನ ಹುಡುಗಿ ಬರುತ್ತಾಳ ನನ್ನ ಹುಡುಗಿ
ಚಿತ್ರದುರ್ಗ. ಇಲ್ಲೇ ಒಬ್ಬ ಹುಡುಗಿನಂತ ಇವಳನ್ನೇ ಕೇಳಿಬಿಡೋಣ. ಹೇ ಹುಡುಗಿ, ಯಾಕ ಬಿಗ್ನಸಿ ನನ್ನ ಗರ್ವಿಸಿ ನನ್ನ ಬೇರ್ಸಿ ನನ್ನ ಯಾಕೆ ಬಂದಿದ್ದೀನಿ ಹೆಂಗ್ ಕಟ್ಟಿದ್ದ ನಾನು ತೆಳ್ಳಗ